ಸರಿಯಾದ ಮೊಣಕಾಲು ನೋವು. ಕುಂತ್ರ ಹೇಳಕ್ಕಾಗಂಗಿಲ್ಲ, ಎದ್ರ ಕುಂದ್ರಕ್ಕಾಗೋದಿಲ್ಲ. ನನಗಂಕರ ಸಾಕಾಗಿ ಹೋಗೈತ್ರಿ. ಅಲ್ರಿ, ಸಾಕಾಗಿ ಹೋಗೈತಂತ ಹೇಳಿ ಮನೆಯಾಗ ಕುಂತ್ರ ಹೊಟ್ಟಿಗೆ ರೊಟ್ಟಿ ಯಾರು ಕೊಡ್ತಾರ? ದುಡಿಬೇಕ, ದುಡಿದ್ರನ ಎಲ್ಲ. ಏನು ಮಾಡೋಕ್ಕಾಗತ್ರಿ? ನಾ ಏನಾರ ಮನೆಯಾಗ ಕುಂತ್ರ ನಮ್ಮ ಮಾಲಕ ನನ್ನ ಹೊಟ್ಟಿಗೆ ಏನಾದರೂ ರೊಕ್ಕ ಕೊಡ್ತಾನೇನು? ಕೊಡಂಗಿಲ್ಲ. ಎಲ್ಲ ನಮ್ಮ ಹಣೆ ಬರ. ಏ ಸೀಮವ್ವ, ನೀತವ್ವ, ಸ್ವಪ್ನವ್ವ, ಎಲ್ಲದಿರವ್ವ, ಅಂಬೋ ಬಾ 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 ಬರ್ರೋ, ನಿಮ್ಮವ್ರ ಬರ್ರಿ ಲಗು ಲಗು. ದುಡ್ಡು ಬೇಕಾ ಜನಕಮ್ಮ? ಎಷ್ಟು ಬೇಕು ಕೇಳು, ನಾನು ಕೊಡ್ತೀನಿ. ನೀನು ನನಗೆ ದುಡ್ಡು ಕೊಡ್ತೀಯ? ಹೌದು. ಅಲ್ಲಪ್ಪ, ನಾವು ಕಷ್ಟಪಟ್ಟು ದುಡ್ಡೇ ನಮ್ಮ ಹತ್ರ ಇರಂಗಿಲ್ಲ. ಇನ್ನು ನಿನ್ನ ರೊಕ್ಕ ತಗೊಂಡು ನಾ ಏನು ಮಾಡಲಿ? ನನಗೆ ನಿನ್ನ ರೊಕ್ಕ ಈಕ ಬೇಡ, ಹೋಗು. ನೋಡು ಜನಕಮ್ಮ, ಕಷ್ಟಪಟ್ಟು ಇಷ್ಟಪಟ್ಟಿದ್ದು ಸಿಗೋದಿಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತು. ಆದರೆ ಏನು ಮಾಡೋದು, ನಮ್ಮ ತಂದೆಯವರು ಸಿಕ್ಕಾಪಟ್ಟಿ ಗಳಿಸಿಟ್ಟಿದ್ದಾರೆ. ಅದರಲ್ಲಿ ನಿನಗೆ ಸ್ವಲ್ಪ ಕೊಟ್ಟು ಹೋಗೋಣ ಅಂತ ಬಂದೆ. ಅಲ್ಲ, ನನಗೆ ರೊಕ್ಕ ಕೊಡ್ತೀನಿ ಅಂತ ಹೇಳಕತ್ತೀಯಲ್ಲಪ್ಪ, ಅಷ್ಟಕ್ಕೂ ನೀ ಯಾರು ಅಂತ? ಹಾ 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 ಹಾ, ಸಮಾಧಾನ ಸಮಾಧಾನ ಸಮಾಧಾನ. ನಾನ್ ಬೇರೆ ಯಾರು ಅಲ್ಲ ಜನಕಮ್ಮ, ನಿನ್ ಮಗ ಇದ್ದಾನಲ್ಲ ರಾಘವ. ನನ್ನ ಮಗ ರಾಘವ? ಹಾ, ಅಯ್ಯೋ, ರಾಘವನ ಆತ್ಮ ಸೇನಿತ ನಾನು. ನನ್ನ ಮಗನ ಸ್ನೇಹಿತನೇ ನೀನು? ಹೌದು. ವಾ, ನನ್ನ ಮಗ ನಮ್ಮ ಅವ್ವನ್ ಭೇಟಿಯಾಗಿ ರೊಕ್ಕ ಕೊಟ್ಟು ಬರ್ರಿ ಅಂತ ಹೇಳಿದ್ನೇನು? ಹಾ, ರೊಕ್ಕನು ಕೊಟ್ಟು ಬಾ ಅಂತ ಹೇಳಿದಾನೆ. ಹಾಗೆ ಬರುವಾಗ ಒಂದು ಮುಖ್ಯವಾದ ವಿಷಯನೂ ಹೇಳಿ ಬಾ ಅಂತ. ಮುಖ್ಯವಾದ ವಿಚಾರನ? ಹೌದು. ನೋಡಪ್ಪ, ಬೆಳಗ್ಗೆಯಿಂದ ಹೊಟ್ಟಿಗೆ ಏನೂ ತಿಂದಿಲ್ಲ. ಹೊಟ್ಟೆ ಭಯಂಕರ ಹಸಿಯಾಕತ್ತೈತಿ. ಆ ಯಮನಕ್ಕೆ ಬಡ್ಕಂಡೆ. ಅಲ್ಲ ಯಮನ, ಹೊಟ್ಟೆ ಭಾಳ ಹಸಿಯಾಕತ್ತೈತಿ, ನಿಮ್ಮವ್ವ ರೊಟ್ಟಿ ಮಾಡಿದ್ರ ಒಂದು ರೊಟ್ಟಿ ತಂದು ಕೊಡು ಅಂತ ಕೇಳಿದೆ. ಹಾಳಾದವ, ಈಸ್ಕೊಂಬರ್ತೀನಿ ಅಂತ ಹೋದವ. ಎಲ್ಲಿ ಹೋದ್ನೋ ಏನೋ. ನೋಡಪ್ಪ, ಅದೇನು ಹೇಳ್ಬೇಕಂತ ಬಂದಿಯೋ ಲಘು ಲಘು ಹೇಳ್ಬಿಡು. ನನಗೆ ಹೊಟ್ಟೆ ಹಸಿ ತಡಿಯಕ್ಕೆ ಆಗುದಿಲ್ಲ. ನಾ ಮನೆಗೆ ಹಾ ಹಾ ಹಾ, ಸಮಾಧಾನ ಸಮಾಧಾನ ಸಮಾಧಾನ. ಹೋಗುವಂತೆ ಜನಕಮ್ಮ, ಹಸಿದು ಹೊಟ್ಟೆ ತುಂಬು ಹಾಗೆ ಒಂದು ಮುತ್ತಿನಂತ ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ನಿನಗೆ ನನಗೆ ನಿನ್ ಮಗ ಬೇಕೋ ಅಥವಾ ನಿನ್ ಮಗನ ಏನ ಬೇಕೋ? ಏನ್ ಲಾಭಗಳದೆ? ಬಡವ್ರ ಮನೆ ಗೋಣ ಮುರಿದ ಬದುಕು ತಿನ್ನೋ ಶ್ರೀಮಂತರ ಮನೆ ನಾಯಿ ನೀನು. ನನ್ನ ಹತ್ರನೇ ಬಂದು ನಿನಗೆ ನಿನ್ನ ಮಗ ಬೇಕೋ ಅಥವಾ ನಿನ್ನ ಮಗನ ಹೆಣ ಬೇಕೋ ಅಂತ ಕೇಳ್ತೀಯಲ್ಲ. ನೋಡೋ, ನಾನು ಮೊದಲೇ ಸರಿ ಇಲ್ಲ. ಅದೇ ಕೇಳ್ತಾ ಇದ್ದೀನಲ್ಲ, ನಿನ್ನ ಮಗ ಬೇಕು, ನಿನ್ನ ಮಗನ ಹೆಣ ಬೇಕು ಅಂತ. ಸರಿ ಸರಿ, ನನ್ನ ಮಗನ ಜೀವ ತೆಗಿಯುವಂತ ತೆಪ್ಪು ಅವನೇನ್ ಮಾಡವನೇ ಅಂತ. ತಪ್ಪು ಮಾಡಿದ್ದಾನೆ, ಯಾರು ಕ್ಷಮಿಸಲಾರದಂತ ದೊಡ್ಡ ತಪ್ಪು ಮಾಡಿದ್ದಾನೆ. ಯಾರು ಕ್ಷಮಿಸಕ್ಕಾಗದೆ ಇರುವಂತ ತಪ್ಪು ನನ್ ಕೂಸ್ ಏನ್ ಮಾಡೈತಂತ ತಪ್ಪು? ನೋಡು, ಮೊದಲೇ ನಾನು ಸರಿಯಾದ ಮನುಷ್ಯ ಅಲ್ಲ. ನಾನೊಂಥರ ಕೆಟ್ಟ ವಿಷ ಸರ್ಪ ಇದ್ದಂಗೆ. ಹುತ್ತಿನಲ್ಲಿ ಕೈ ಹಾಕಿದ್ರೆ ವಿಷ ಸರ್ಪ ಕಚ್ಚದೆ ಬಿಡುತ್ತ. ನೋಡು, ನಾನ್ ಪ್ರೀತಿಸ್ತಾ ಇರೋ ಹುಡುಗಿನ ಅಂದ್ರೆ ಸಾರಿಕಾಳನ್ನ ನಿನ್ ಮಗ ಪ್ರೀತಿ ಮಾಡವನೇ. ಅವಳನ್ನು ಪ್ರೀತಿ ಮಾಡಿ ನಾನು ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಎಲ್ಲ ಒಡೆದು ನುಚ್ಚು ನೂರು ಮಾಡಿಬಿಟ್ಟಿದ್ದಾನೆ.
ಈಗ ಅವಳನ್ನು ಕರ್ಕೊಂಡು ಊರೂರು ಕೇರಿ ಅಲಿತಾ ಇದ್ದಾನೆ. ಏನು ನನ್ನ ಮಗ ನನ್ನ ಕೂಸು ಪ್ರೀತಿ ಮಾಡೋಣ? ನಿನ್ನ ಮಗನೇ ಪ್ರೀತಿ ಮಾಡವನೆ. ಅದಕ್ಕೆ ನೋಡ ಮುದ್ಕೆ, ನಿನ್ನ ಮಗನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ಈ ವಿಷಯನ ಇಲ್ಲಿಗೆ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಏನೋ ಮಾಡ್ತೀಯ, ಏನೋ ಮಾಡ್ತೀಯ ಅಂತ. ಏನ್ ಮಾಡ್ತೀನಿ ಅಂತ ಕೇಳ್ತಾ ಇದ್ದೀಯ? ನಮ್ಮನ್ನು ಎದುರಿಸ್ತಾ ಇದ್ದೀಯೇನೋ? ನನ್ನ ಮಗ ಅಂದ್ರೆ ಯಾರು ಅಂತ ತಿಳ್ಕೊಂಡಿದೀಯಾ? ಬಡಬದ್ರ ಬಂಧು, ಕಲಾವಿದರ ಒಡೆಯ ನನ್ನ ಮಗ ಮುಖ್ಯ ಬಣ್ಣ ಬಳ್ಕೊಂಡು ರಂಗದ ಮ್ಯಾಗ ಅಭಿನಯ ಮಾಡ್ತಾ ಇದ್ರೆ ಅಭಿಮಾನಿ ದೇವರುಗಳು ಹೊಡೆಯೋ ಒಂದೊಂದು ಚಪ್ಪಾಳೆಯ ಸದ್ದು ನಮ್ಮ ದೇಶದ ಗಡಿ ಕಾಯೋ ವೀರ ಯೋಧರು ಶತ್ರುಗಳ ಎದೆಗೆ ಗುಂಡಿಟ್ಟು ಹೊಡೆದಂಗಾಯ್ತತೆ. ಆ ಒಂದೊಂದು ಚಪ್ಪಾಳೆಯ ಸದ್ದು ನಿನ್ನ ಎದೆ ನಿನ್ನ ನರಮಂಡಲನೆ ಅಲ್ಲಾಡಿ ಹೋಗ್ತದೆ. ಅಲ್ಲಾಡಿ ಹೋಗ್ತದೆ. ಎಷ್ಟೇ ಆದ್ರೂ ಬಡವರ ರಕ್ತ ಅಲ್ವಾ, ಸ್ವಲ್ಪ ಸೊಕ್ಕಿರಾಕ ಬೇಕು. ಏ ಮುದುಕಿ, ಒಂದ್ ಮಾತು ಹೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯ? ಅದೇನ್ ಕೇಳು. ನಿನ್ನ ಮಗ ಒಬ್ಬ ತಂದೆ ರಕ್ತಕ್ಕೆ ಹುಟ್ಟದವನ ಇಲ್ಲ? ಯಾರ ಹತ್ರ ಬಂದು ಏನು ಪ್ರಶ್ನೆ ಕೇಳ್ತಾ ಇದ್ದೀಯಂತ ಗೊತ್ತೈತೆ ಇಲ್ಲ ನಿನಗೆ? ಗೊತ್ತೈತಾ? ಒಬ್ಬ ಮುದುಕಿದ್ದವ ಬಂದು ನಿನ್ನ ಮಗ ಒಬ್ಬ ರಕ್ತಗ ಹುಟ್ಟ್ಯಾರೋ ಅಥವಾ ಎಷ್ಟು ರಕ್ತಗ ಹುಟ್ಟ್ಯಾರೋ ಅಂತ ಕೇಳಾಕ್ ಹತ್ತಿಯಲ್ಲ. ಇದ ಮಾತು ನನ್ನ ಮಗನ ಮುಂದೆ ನೀ ಏನಾರು ಕೇಳಿದಿ ಅಂದ್ರ ಅವ ಒಂದು ರಕ್ತಕ್ಕೆ ಹುಟ್ಟ್ಯಾನೋ ಅಥವಾ ನನ್ನನ್ನು ಬಂದು ಈ ರೀತಿ ನೀ ಪ್ರಶ್ನೆ ಮಾಡಾಕ್ ಹತ್ತಿಯಲ್ಲ, ನೀನೆಷ್ಟು ರಕ್ತಕ್ಕೆ ಹುಟ್ಟಿ ಅನ್ನೋದನ್ನ ತೋರಿಸಿಕೊಡ್ತಿದ್ದ ನನ್ನ ಮಗ. ಮುದುಕಿ, ನಿನ್ನ ಮಗನೇ ಒಂದ್ ಹೆಜ್ಜೆ ಮುಂದಿದ್ದಾನಂದ್ರೆ ಅವನಕ್ಕಿಂತ ಒಂದ್ ಹೆಜ್ಜೆ ಮುಂದೆನೆ ಇದೆಯಾ? ಮುದುಕಿ ನೋಡೋ, ಮೊದ್ಲೇ ನನ್ನ ತಲೆ ಸರಿಯಾಗಿಲ್ಲ. ನಿನ್ನ ಮಗನಿಗೆ ತಿಳಿಸೇಳೋ, ಇಲ್ಲ ಅಂದ್ರೆ ನೋಡ್ ಮುದ್ಕಿ, ಹಾವನ್ ಕೆನ್ಕಿದ್ರೆ 12 ವರ್ಷ ಮಾತ್ರ ಭಯ ಪಡಬೇಕಾಗುತ್ತೆ. ಈ ಧೈರ್ಯ ತುಂಬಿಕೊಂಡು ನಿಂತಿರೋ ವಿರಾಟನ್ ಕೆನ್ಕಿದ್ರೆ ಭಯದಲ್ಲೇ ಜೀವನ ಮಾಡಬೇಕಾಗತ್ತೆ.
ನನ್ನ ಮಗ ಪ್ರೀತಿ ಮಾಡ್ಯಾನ, ನನಗೆ ಈ ನಮ್ಮನೆ ಮಾಡಿ ಹೋದ ಅವ. ನನ್ನ ಮಗ ಏನಾರ ಅವನ ಕೈಗೆ ಸಿಕ್ಕ ಅಂದ್ರೆ ನನ್ನ ಮಗನ ಸಾಯಿಸೇ ಬಿಡ್ತಾನ. ನನ್ನ ಮಗಗೆ ಬುದ್ಧಿ ಹೇಳಿ ನನ್ನ ಮಗನ್ನ ಕಾಪಾಡ್ಕೊಳ್ಳಕ ಬೇಕು. ಈ ಪಾಪಿ ದುನಿಯಾ ಹಾಳು ಜನರ ಯಾಕಾರ ಬೇಕವ್ವ, ಈ ದುನಿಯಾ ಯಾಕಾರ ಬೇಕವ್ವ, ಈ ಹಾಳು ಜನರ ಪಾಪಿ ದುನಿಯಾ ಜೀವಂತ ಸುಡದ